ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ನಾಗರಾಜ ಸಂಗಡಿ, ಆತ್ರೇಯ ಆಯುರ್ವೇದಾಲಯ, ದುರ್ಗಿಗುಡಿ, ಶಿವಮೊಗ್ಗ. ಆತ್ಮೀಯ ವೀಕ್ಷಕರೇ, ಮಳೆಗಾಲ ಸ್ಟಾರ್ಟ್ ಆಯಿತು. ಚುಮು ಚುಮು ಮಳೆ, ಜಿಟಿ ಜಿಟಿ ಮಳೆ, ಹಾಗೆ ಒಳ್ಳೆಯ ಸ್ವಲ್ಪ ಚಳಿ. ಬಿಸಿ ಬಿಸಿ ಆಹಾರ ತಿನ್ನಬೇಕು, ಬಿಸಿ ಬಿಸಿ ನೀರು ಕುಡಿಬೇಕು, ತಣ್ಣೀರು ಕುಡಿಬೇಕು, ಹೊಳೆ ನೀರು ಕುಡಿಬೇಕು, ಫಿಲ್ಟರ್ ನೀರು ಕುಡಿಬೇಕು. ಬಹಳ ಸಂದೇಹ, ಬಹಳ ಡೌಟ್ ನಮ್ಮನ್ನು ಕಾಡ್ತಿರುತ್ತೆ. ಅದಕ್ಕೆ ಕೆಲವು ಆಯುರ್ವೇದೋಕ್ತ ಉಪಾಯಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಏನಪ್ಪ ಅಂತಂದರೆ, ಈ ಮಳೆಗಾಲದ ಸಮಯದಲ್ಲಿ ಯಾರು ತಣ್ಣೀರಿನಿಂದ ಮಳೆಗೆ ನಿಮ್ಮ ದೇಹವನ್ನು ಒಡ್ಡಿ ಶೀತ ಕೆಮ್ಮು ನೆಗಡಿಯಾಗಿದ್ದರೆ ಆದಷ್ಟು ಮನೆಯಲ್ಲೇ ಸಿಗ್ತಕ್ಕಂತಹ ಕೆಲವು ಆಯುರ್ವೇದ ಸಸ್ಯಗಳು ಮತ್ತು ಔಷಧಿಗಳನ್ನು ಬಳಸ್ಕೊಂಡು ಈ ಶೀತ ಕೆಮ್ಮು ನೆಗಡಿಯಿಂದ ನೀವು ಮುಕ್ತರಾಗ್ಬೋದು. ಆತ್ಮೀಯ ವೀಕ್ಷಕರೇ, ಈ ಬೇಸಿಗೆ ಕಳೆದ ನಂತರ ಮಳೆ ಪ್ರಾರಂಭವಾಗಿರೋದ್ರಿಂದ ನಮ್ಮೆಲ್ಲರ ಶಕ್ತಿ ಸ್ವಲ್ಪ ಕಡಿಮೆನೇ ಇರುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಆಹಾರವನ್ನು ಬಹಳ ವಿಶೇಷವಾಗಿ ತಿನ್ನಬೇಕಾಗುತ್ತೆ. ಆ ಆಹಾರ ಹೆಚ್ಚು ಶುಂಠಿ, ಮೆಣಸಿನಕಾಳು, ಜೀರಿಗೆ, ಕೊತ್ತಂಬರಿ, ಈ ಜೀರ್ಣಶಕ್ತಿಯನ್ನು ವೃದ್ಧಿಸುವಂತಹ ಆಹಾರ ಧಾನ್ಯಗಳನ್ನು ಆಹಾರದಲ್ಲಿ ಬಳಸೋದರ ಜೊತೆಗೆ ಶೀತ ಕೆಮ್ಮು ನೆಗಡಿ ಆದರೆ ದಿನನಿತ್ಯ ಮನೆಯಲ್ಲಿ ಸಿಗುವಂತಹ ಶುಂಠಿ ಸಣ್ಣ ಪೀಸು, ಮೆಣಸಿನಕಾಳು 4, ಒಂದು ಬೆಳ್ಳುಳ್ಳಿ ಪೀಸು, ಹಾಗೆ 2 ವೀಳ್ಯದೆಲೆ ಚೆನ್ನಾಗಿ ಕುಟ್ಟಿ ರಸ ಬರುವ ಹಾಗೆ ಮಾಡಿ ಆ ರಸವನ್ನು ಸಮ ಪ್ರಮಾಣದ ಜೇನುತುಪ್ಪದಲ್ಲಿ ತಿನ್ನಿಸಿ ಇದನ್ನು ನೀವು ದಿನಕ್ಕೆ 5ರಿಂದ 6 ಬಾರಿ ಲಿಕ್ ಮಾಡ್ತಾ ಬನ್ನಿ. ನಿಮ್ಮ ಶೀತ ಕೆಮ್ಮು ನೆಗಡಿ ಮತ್ತು ಜ್ವರ, ಗಂಟಲು ನೋವು ಸಾಮಾನ್ಯವಾಗಿ 1 ಅಥವಾ 2 ದಿನದಲ್ಲಿ ಮಾಯ ಆಗುತ್ತೆ. ಆತ್ಮೀಯ ವೀಕ್ಷಕರೇ, ಇದು ಆಯುರ್ವೇದ ಆ್ಯಂಟಿವೈರಲ್ ಮತ್ತು ಆ್ಯಂಟಿಬ್ಯಾಕ್ಟೀರಿಯಲ್, ವೀರೋಸೈಡಲ್ ಎಲ್ಲವನ್ನೂ ಹೊಂದಿರತಕ್ಕಂಥದ್ದು ಈ ಮೆಣಸಿನಕಾಳು, ಶುಂಠಿ, ಬೆಳ್ಳುಳ್ಳಿ ಮತ್ತು ವೀಳ್ಯದೆಲೆ ಮತ್ತು ಜೇನುತುಪ್ಪ. ಇವೆಲ್ಲವೂ ಕೂಡ ಈ ಮೈಕ್ರೋ ಆರ್ಗನಿಸಮ್ಸ್ ವಿರುದ್ಧ ಕೆಲಸ ಮಾಡುವಂಥ ಪ್ರಾಪರ್ಟಿಯನ್ನು ಹೊಂದಿದ್ದಾವೆ. ಹಾಗಾಗಿ ನೀವು ಇವನ್ನು ಬಳಸಿ. ಜೊತೆಗೆ ಬಿಸಿ ನೀರನ್ನು ಕುಡಿಯೋದನ್ನು ಮರಿಬೇಡಿ. ಯಾಕೆ ಅಂತಂದರೆ ಈ ಬಿಸಿ ನೀರು ನಿಮ್ಮ ಆರೋಗ್ಯ ಮತ್ತು ಜೀರ್ಣಶಕ್ತಿಯನ್ನು ವೃದ್ಧಿಸುತ್ತದೆ. ಹಾಗಾಗಿ ಬಿಸಿ ನೀರನ್ನು ಪ್ರತಿಯೊಬ್ಬರೂ ಈ ಮಳೆಗಾಲದ ಸಮಯದಲ್ಲಿ ಕುಡಿಯಿರಿ. ಕೆಲವೊಬ್ಬರು ಹೀಟ್ ಬಾಡಿಯವರು ತಣಿಸಿ ಕುಡಿಯಿರಿ, ಅದು ನಿಮಗೆ ಒಳಿತು. ಇನ್ನೂ ಹೆಚ್ಚು ಉಷ್ಣ ಬಾಡಿಯವರು ಸ್ವಲ್ಪ ಉಗುರು ಬೆಚ್ಚಗೆ ಅಥವಾ ನಿಮಗೆ ಸಮಾಧಾನ ಆಗದಿದ್ದರೆ ತಣ್ಣೀರನ್ನೇ ಕುಡಿಯಿರಿ. ಆತ್ಮೀಯ ವೀಕ್ಷಕರೇ, ಮತ್ತು ಹೊಳೆ ನೀರು ಕುಡಿದರೆ ಅಪಾಯ ಇಂತಹ ಸಮಯದಲ್ಲಿ. ಆತ್ಮೀಯ ವೀಕ್ಷಕರೇ, ಹಾಗಾಗಿ ನಿಮ್ಮ ಜಲ ಶುದ್ಧವಾಗಿರಲಿ, ಒಳ್ಳೆಯ ರೀತಿಯಲ್ಲಿ ಅದನ್ನು ಕಾಯಿಸಿ ಆರಿಸಿ ಅದನ್ನು ನೀವು ಕುಡಿದಿದ್ದೇ ಆಗಿದ್ದರೆ ಅಷ್ಟೊಂದು ದೋಷಗಳು ನಿಮಗೆ ಅಂಟುವುದಿಲ್ಲ ಮತ್ತು ಬೇಗನೆ ನೀವು ಅನಾರೋಗ್ಯಕ್ಕೆ ತುತ್ತಾಗುವುದಿಲ್ಲ. ಗಂಟಲು ನೋವು, ಶೀತ ಕೆಮ್ಮು ನೆಗಡಿ, ಜ್ವರಕ್ಕೆ ಬಿಸಿ ನೀರು ಮತ್ತು ಮನೆಯಲ್ಲಿರುವ ಶುಂಠಿ, ಮೆಣಸಿನಕಾಳು, ಬೆಳ್ಳುಳ್ಳಿ, ವೀಳ್ಯದೆಲೆ, ಜೇನುತುಪ್ಪ ಔಷಧವಾಗಲಿದೆ, ಹೋಮ್ ರೆಮಿಡಿ ಆಗಲಿದೆ. ಇದನ್ನು ಬಳಸಿ ಮಳೆಗಾಲದ ಕಾಯಿಲೆಗಳಿಂದ ಮುಕ್ತರಾಗಿರಿ ಅಂತ ಹೇಳ್ತಾ ಮತ್ತೆ ಸಿಗ್ತೇನೆ. ನಮಸ್ಕಾರ.